ಹುಕ್ಕೇರಿ ಮತಕ್ಷೇತ್ರದ ಎಲ್ಲಿಮುನ್ನೋಳಿ ಗ್ರಾಮದಲ್ಲಿ ಚಿಕ್ಕೋಡಿ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ್ ಚಲ್ಲೆ ಪರ ಶಾಸಕ ಉಮೇಶ್ ಕತ್ತಿ ಭರ್ಜರಿ ಪ್ರಚಾರ. ಹುಕ್ಕೇರಿ ಮತಕ್ಷೇತ್ರದಲ್ಲಿನ ಎಲ್ಲಿಮುನ್ನೋಳಿ ಗ್ರಾಮದಲ್ಲಿ 2019 ಲೋಕಸಭಾ ಚುನಾವಣೆಯ ಪ್ರಚಾರಾರ್ಥವಾಗಿ ಹುಕ್ಕೇರಿ ಮತಕ್ಷೇತ್ರದ ಶಾಸಕರಾದ ಉಮೇಶ್ ಕತ್ತಿ ಬಿಜೆಪಿ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರೊಂದಿಗೆ ತೆರಳಿ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರುವ ಅಣ್ಣಾಸಾಹೇಬ್ ಚಲ್ಲೆಯವರ ಪರ ಚುನಾವಣಾ ಪ್ರಚಾರ ಮಾಡಿದರು. ಹೆಚ್ಚಿನ ಆಶೀರ್ವಾದ ಮಾಡೋದಕ್ಕೆ ಆಗ್ತದೆ ಅನ್ಕೊಂಡು ಈಗ ಬ್ಯಾಸಿಕಲಿ ಮುಂಜೆ 7 ಬಂದ 11 ಕೆಲಸ ಹೋದ್ರೆ ಸಂಜೆ ಮೇಲೆ 4 5 8 ಕೆಲಸ ಹೋದ್ರೆ ಕಳಿದ್ವು. ಮಧ್ಯದ ಬಸ ಜಾಸ್ತಿ ಆಗಿಲ್ಲ, ಹಾಗಾಗಿ ಬೆಳಿಗ್ಗೆ ಸುಗಬಹುದು. ಶಂಕರ್ ಜೊಲ್ಲೆ ಅವರ ಒಂದು ಇಲ್ಲಿ ಶಕ್ತಿ ನೋಡ್ತಾ ಇದ್ದೀನಿ. ಯಾಕೆಂತಂದ್ರೆ ನನ್ನ ಇಬ್ಬರು ಮಕ್ಕಳು ಇಂಜಿನಿಯರ್ಸ್, ನಾನು ಎಕ್ಸಾಂಪಲ್ ಹೇಳಲೇಬೇಕು. ಆ ಇಂಜಿನಿಯರ್ಸ್ ಎಲ್ಲೋ ಹೋಗಿ ಒಂದು ದುಡಿತಾ ಇದ್ರು, ಇಲ್ಲ ನಿಮ್ಮ ಕಾಲ್ ಮೇಲೆ ನೀವು ನಿಂತ್ಕೋಬೇಕು, ನೀವು ಸ್ವಂತ ಉದ್ದಿಮೆ ಮಾಡಬೇಕು ಅಂತೇಳಿ. ನನ್ನ ಇಬ್ಬರು ಮಕ್ಕಳು, ಒಬ್ರು ಲಂಡನ್ ಅಲ್ಲಿ ಇದ್ದಾನೆ, ಅಲ್ಲಿ ಉದ್ದಿಮೆ ಮಾಡ್ತಾ ಇದ್ದಾನೆ, ಅವ್ರಿಗೂ ಇವರೇ ಸಹಕಾರ. ಇನ್ನೊಬ್ಬ ಮಗ ಇಲ್ಲಿ ಬಿ ಸಿವಿಲ್, ಅವನೊಂದು ಇಂಡಸ್ಟ್ರಿ ಹಾಕಿದ್ದಾನೆ, ಒಂದು ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾನೆ, ಎಲ್ಲ ಮಾಡ್ತಾ ಇದ್ದಾನೆ ಅಂತಂದ್ರೆ ನಮ್ಮ ಅಣ್ಣಾ ಸಾಹೇಬ್ ಶಂಕರ್ ಜೊಲ್ಲೆ ಅವರು. ಆ ಇಬ್ಬರು ಮಕ್ಕಳನ್ನ ಸುಮಾರು 50 ಜನ 100 ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಡಂಗೆ ಮಾಡಿದ್ದಾರೆ. ಅವರು ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಒಂದು ಈ ಉದ್ಯೋಗ ಸಮೂಹ ಮಾಡ್ಕೊಂಡು ಇಲ್ಲಿ 2,000 5,000 ಜನಕ್ಕೆ ಉದ್ಯೋಗ ಕೊಟ್ಟಿರ್ಬೋದು. ಮತ್ತೆ ಡೈರೆಕ್ಟು ಇಂಡೈರೆಕ್ಟ್ ಆಗಿ ನನೇ ಸಾಕ್ಷಿ, ನನ್ನ ಇಬ್ಬರು ಮಕ್ಕಳು 100 ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಡ್ತಾ ಇದ್ದಾರೆ. ಹಂಗೆ ನಿಲ್ಸಿರ್ತಕ್ಕಂಥವ್ರು, ಅಂಕಿ ಶಕ್ತಿ ಕೊಟ್ಟಿರ್ತಕ್ಕಂಥವ್ರು ನಮ್ಗೆ ಇವತ್ತು, ನನಗೆ ಇವತ್ತು ದೇವರ ಸಮಾನ ಅಣ್ಣಾ ಸಾಹೇಬ್ ಶಂಕರ್ ಜೊಲ್ಲೆವರು. ಆ ಶಕ್ತಿ ಇದೆ, ಅವರನ್ನು ಬಳಸ್ಕೋಬೇಕು. ಬಳಸ್ಕೊಳ್ತಕ್ಕಂಥ ಒಂದು ಅವಕಾಶ ತಮ್ಮೆಲ್ಲರಿಗೂ ಬಂದಿದೆ.